ಮಾತ್ರೆ ತೆಗೆದುಕೊಳ್ಳುವಾಗ ಎಷ್ಟು ನೀರು ಕುಡಿಬೇಕು ಅನ್ನೋದು ನಿಮಗೆ ಗೊತ್ತಿದೆಯಾ? ಮಾತ್ರೆಗಳನ್ನು ನುಂಗುವಾಗ ಕೆಲವರು ನೀರು ಕುಡಿತಾರೆ, ಇನ್ನು ಕೆಲವರು ನೀರನ್ನು ಕುಡಿಯದೆ ಹಾಗೆ ನುಂಗ್ತಾರೆ. ನಿಜವಾಗಿಯೂ ಮಾತ್ರೆಗಳನ್ನು ತೆಗೆದುಕೊಳ್ಳುವಾಗ ಎಷ್ಟು ನೀರು ಕುಡಿಬೇಕು ಅಂತ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಜ್ವರ, ಶೀತ, ಕೆಮ್ಮು, ಹೃದ್ರೋಗ, ಮಧುಮೇಹ ಹೀಗೆ ಮುಂತಾದ ಕಾಯಿಲೆಗಳಿಗೆ ನಾವು ಔಷಧಿಗಳನ್ನು ತೆಗೆದುಕೊಳ್ತೇವೆ. ಮಾತ್ರೆಗಳನ್ನು ತೆಗೆದುಕೊಳ್ಳುವಾಗ ಕೆಲವರು ನೀರನ್ನು ಕುಡಿದ್ರೆ ಇನ್ನು ಕೆಲವರು ಅದನ್ನು ಹಾಗೆ ನುಂಗಿ ಸುಮ್ಮನೆ ಕೂತಿರ್ತಾರೆ. ಆದರೆ ನೀವು ನೀರನ್ನು ಕುಡಿಯದೆ ಮಾತ್ರೆಗಳನ್ನು ನುಂಗೋದ್ರಿಂದ ದೇಹಕ್ಕೆ ಹಾನಿಯಾಗುತ್ತೆ ಅನ್ನೋದು ಗೊತ್ತಿದೆಯಾ? ನಾವು ಮಾತ್ರೆಗಳನ್ನು ತೆಗೆದುಕೊಳ್ಳುವಾಗ ನೀರು ಕುಡಿಯೋದು ಅಗತ್ಯವಾಗಿದೆ. ಏಕೆಂದರೆ ಮಾತ್ರೆಗಳು ನೀರಿನೊಂದಿಗೆ ಬೇಗನೆ ಕರಗಿ ನಮ್ಮ ದೇಹವನ್ನು ತಲುಪುತ್ತವೆ. ಇಲ್ಲದಿದ್ದರೆ ಅದರ ಪ್ರಯೋಜನವನ್ನು ನಾವು ಸರಿಯಾಗಿ ಪಡೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಮಾತ್ರೆಗಳನ್ನು ತೆಗೆದುಕೊಳ್ಳುವಾಗ ಎಷ್ಟು ನೀರು ಕುಡಿಬೇಕು ಅಂತ ನಮ್ಮಲ್ಲಿ ಹಲವರಿಗೆ ಗೊತ್ತಿಲ್ಲ. ಆದ್ದರಿಂದ ಮಾತ್ರೆಗಳನ್ನು ತೆಗೆದುಕೊಳ್ಳುವಾಗ ಎಷ್ಟು ನೀರು ಕುಡಿಬೇಕು ಅನ್ನೋದನ್ನು ಇವತ್ತು ವಿವರವಾಗಿ ತಿಳ್ಕೊಳ್ಳೋಣ. ನಾವು ತೆಗೆದುಕೊಳ್ಳುವ ಮಾತ್ರೆಯ ಗಾತ್ರವನ್ನು ಅವಲಂಬಿಸಿ ನೀರಿನ ಕ್ರಮವನ್ನು ಬದಲಾಯಿಸಬೇಕು ಅಂತಾರೆ ವೈದ್ಯರು. ಅಂದರೆ ಔಷಧದ ಗಾತ್ರ ದೊಡ್ಡದಾಗಿದ್ದರೆ ನಾವು ಅದಕ್ಕೆ ತಕ್ಕಂತೆ ಹೆಚ್ಚಾಗಿ ನೀರನ್ನು ಕುಡಿಬೇಕು. ಕನಿಷ್ಠ 1 ಲೋಟ ನೀರನ್ನು ಕುಡಿಬೇಕು. ನೀವು ಬಯಸಿದರೆ ವೈದ್ಯರ ಸಲಹೆಯನ್ನು ಸಹ ಪಡೆಯಬಹುದು. ನೀರು ಕುಡಿಯದೆ ಮಾತ್ರೆಗಳನ್ನು ತೆಗೆದುಕೊಂಡ್ರೆ ಏನಾಗುತ್ತೆ? ಮಾತ್ರೆಗಳನ್ನು ತೆಗೆದುಕೊಳ್ಳುವಾಗ ನೀರು ಕುಡಿದೇ ಹೋದರೆ ಅದು ಜೀರ್ಣಕ್ರಿಯೆ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇದು ಹುಣ್ಣುಗಳಂತಹ ಕಾಯಿಲೆಗಳ ಅಪಾಯವನ್ನು ಹೆಚ್ಚಿಸುತ್ತೆ. ಆದ್ದರಿಂದ ನೀವು ತೆಗೆದುಕೊಳ್ಳುವ ಮಾತ್ರೆಗಳಿಗೆ ಅನುಗುಣವಾಗಿ ನೀರನ್ನು ಕುಡಿಯಿರಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಸೂಚನೆಗಳನ್ನು ಹೇಳ್ತೀವಿ, ನೆನಪಲ್ಲಿಡಿ. ಮಾತ್ರೆಗಳನ್ನು ತೆಗೆದುಕೊಳ್ಳುವಾಗ ಬಿಸಿ ನೀರು ಕುಡಿಯೋದು ಒಳ್ಳೆಯದು. ಏಕೆಂದರೆ ಇದು ಮಾತ್ರೆಗಳನ್ನು ವೇಗವಾಗಿ ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ. ಮಾತ್ರೆಗಳನ್ನು ತೆಗೆದುಕೊಂಡ ತಕ್ಷಣ ನಿದ್ರಿಸುವ ಅಭ್ಯಾಸ ಹಲವರಿಗಿದೆ, ಆದರೆ ಅದು ಒಳ್ಳೆಯದಲ್ಲ. ಮಾತ್ರೆಗಳನ್ನು ತೆಗೆದುಕೊಂಡ ನಂತರ ಸುಮಾರು ಅರ್ಧ ಗಂಟೆ ನಂತರ ನಿದ್ರಿಸಬೇಕು. ಇದರಿಂದ ಮಾತ್ರೆಗಳು ದೇಹವನ್ನು ವೇಗವಾಗಿ ತಲುಪುತ್ತೆ. ಮಾತ್ರೆಗಳನ್ನು ತೆಗೆದುಕೊಂಡ ನಂತರ ಅರ್ಧ ಗಂಟೆ ನಂತರ ಆಹಾರವನ್ನು ಸೇವಿಸಬೇಕು. ಊಟಕ್ಕೆ ಮುಂಚೆ ಔಷಧಿಯನ್ನು ತೆಗೆದುಕೊಳ್ಬೇಕಾದ್ರೆ ಅರ್ಧ ಗಂಟೆ ಮೊದಲು ಔಷಧಿಯನ್ನು ಸೇವಿಸಿ. ಮಾತ್ರೆಗಳನ್ನು ಹಾಲು ಅಥವಾ ಜ್ಯೂಸ್ನಂತಹ ಪಾನೀಯದೊಂದಿಗೆ ಸೇವಿಸಬಾರದು. ಏಕೆಂದರೆ ಮಾತ್ರೆಗಳು ಕರಗೋದಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು.